ಕೋಸ್ಟಲ್ ವುಡ್ನ ವಿನೂತನ ಪ್ರಯೋಗಕ್ಕೆ ಮತ್ತೊಂದು ಸೇರ್ಪಡೆ ಅರ್ಜುನ್ ವೇಡ್ಸ್ ಅಮೃತ. ಚಿತ್ರದ ಹೆಸರೇ ಸೂಚಿಸುವಂತೆ ಇದೊಂದು ಅದ್ಭುತ ಪ್ರೇಮ ಕಾವ್ಯ. ಈಗಾಗಲೇ ಚಿತ್ರದ ಹಾಡುಗಳು ಬಿಡುಗಡೆಯಾಗಿದ್ದು, ಹಾಡುಗಳಂತೂ ಚಿತ್ರರಸಿಕರನ್ನು ಸಂಗೀತದ ಸುದಿಯಲ್ಲಿ ತೇಲುವಂತೆ ಮಾಡುತ್ತಿದೆ. ರಘು ಶೆಟ್ಟಿ ನಿರ್ದೇಶನದ ಈ ಚಿತ್ರದ ಹಾಡುಗಳು ಕೋಸ್ಟಲ್ ವುಡ್ನಲ್ಲಿ ಹೊಸ ಪ್ರಯೋಗ ಎಂದರೆ ತಪ್ಪಲ್ಲ. ಪ್ರತಿ ಹಾಡುಗಳು ಕೇಳುಗರನ್ನು ಮನಸೂರೆಗೊಳಿಸುವುದಲ್ಲದೆ ಗುಯ್ಗುಡುವಂತೆ ಮಾಡುತ್ತಿದೆ. ತುಳು ಚಿತ್ರರಂಗದ ಹಾಡುಗಳನ್ನು ಗಮನಿಸುವಾಗ ಅರ್ಜುನ್ ವೇಡ್ಸ್ ಅಮೃತದ ಹಾಡುಗಳಲ್ಲಿ ವಿಭಿನ್ನ ಸಾಹಿತ್ಯ ಮತ್ತು ಹೊಸ ಶಬ್ದಗಳನ್ನು ಬಳಕೆ ಮಾಡಲಾಗಿದೆ. ಇಂತಹ ಸಂಗೀತ ಮತ್ತು ಸಾಹಿತ್ಯ ತುಳು ಚಿತ್ರರಂಗದ ಪ್ರಪ್ರಥಮ ಪ್ರಯೋಗ. ಹಾಡುಗಳನ್ನು ಕೇಳುತ್ತಿದ್ದಂತೆ ಪ್ರೀತಿಯ ಸೆಳೆತ, ಮದುವೆಯ ಸಂಭ್ರಮ, ತುಂಬಲಾರದ ದುಃಖ, ಸಂಭ್ರಮದ ಕೂಟ ಎಲ್ಲವೂ ಹಾಗೆ ಕಣ್ಮುಂದೆ ಬರುತ್ತದೆ. ಜೀವನದಲ್ಲಿ ಪ್ರತಿಯೊಬ್ಬರೂ ಅನುಭವಿಸುವಂತಹ ಸಂತೋಷ, ಯಾತನೆ ಹಾಡಿನುದ್ದಕ್ಕೂ ಜೀವಂತಿಕೆಯಿಂದ ಕೂಡಿದೆ. ಅನೂಪ್ ಸಾಗರ್ ಮತ್ತು ಆರಾಧ್ಯ ಶೆಟ್ಟಿ ಜೋಡಿಯಾಗಿ ನಟಿಸಿರುವ ಈ ಚಿತ್ರದಲ್ಲಿ ಒಟ್ಟು 7 ಹಾಡುಗಳಿವೆ. ಎಲ್ಲ ಅಂದುಕೊಂಡಂತೆ ನಡೆದರೆ ಮೇ 19ಕ್ಕೆ ಅರ್ಜುನ್ ವೇಡ್ಸ್ ಅಮೃತ ಜೋಡಿ ತುಳುವರ ಆಶೀರ್ವಾದ ಪಡೆಯಲು ಬರುತ್ತಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಕೋಸ್ಟಲ್ ಕನ್ನಡ ಪೇಜ್ಗೆ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ.